ನಮಸ್ಕಾರ ವೀಕ್ಷಕರೇ ಇದು ಕರ್ನಾಟಕ ಸೂಪರ್ ಫಾಸ್ಟ್ ನ್ಯೂಸ್ ಚಾನೆಲ್ ನಾನು ನಿಮ್ಮ ನಾವಿನಿ ಹುಲಿಕೇರಿ ಇದೀಗ ಬಂದ ಸುದ್ದಿ ಲಾಕ್ಡೌನ್ ಪರಿಶೀಲನೆಗಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಭೇಟಿ ಸಿರಗುಪ್ಪ ತಾಲೂಕಿನಲ್ಲಿ 5 ದಿನಗಳ ಸಂಪೂರ್ಣ ಲಾಕ್ಡೌನ್ಗಾಗಿ ಕೈಗೊಂಡಿರುವ ಕ್ರಮಗಳನ್ನು ಹಾಗೂ ಗಡಿ ಭಾಗಗಳಲ್ಲಿ ಚೆಕ್ ಪೋಸ್ಟ್ಗಳನ್ನು ತೆರೆಯುವ ಬಗ್ಗೆ ಜಿಲ್ಲೆಯ ಎಎಸ್ಪಿ ಬಿಎಸ್ ಲಾವಣ್ಯ ಮತ್ತು ಡಿವೈಎಸ್ಪಿ ಎಂಜಿ ಸತ್ಯನಾರಾಯಣ ರಾವ್ ಭೇಟಿ ನೀಡಿ ಪರಿಶೀಲಿಸಿದರು ಸುದ್ದಿಗಾರರೊಂದಿಗೆ ಮಾತನಾಡಿದ ಅಡಿಷನಲ್ ಎಸ್ಪಿ ಬಿಎಸ್ ಲಾವಣ್ಯ ಜಿಲ್ಲಾದ್ಯಂತ ನಗರ ಮತ್ತು ಗ್ರಾಮೀಣ ಮಟ್ಟದಲ್ಲಿ ಕೊರೋನಾ ಎರಡನೇ ಅಲೆಯ ಹೆಚ್ಚಳವಾದ್ದರಿಂದ ಇಂದಿನಿಂದ 5 ದಿನಗಳ ಕಾಲ ಕಠಿಣ ಲಾಕ್ಡೌನ್ ವಿಧಿಸಲಾಗಿದ್ದು ನೆರೆಯ ಆಂಧ್ರ ಪ್ರದೇಶಕ್ಕೆ ಹೊಂದಿಕೊಂಡಿರುವ ತಾಲೂಕಿನ ಗಡಿಭಾಗಗಳಾದ ಇಟ್ಗೆಹಾಳ್ ಕೆ ಬೆಳಗ್ನಲ್ ಚೆಕ್ಪೋಸ್ಟ್ ತೆರೆಯಲಾಗುವುದು ಅತ್ಯವಶ್ಯಕವಾದ ಹಾಲು ಮತ್ತು ಹಾಲಿನ ಬೂತ್ಗಳು ಮೊಟ್ಟೆ ವ್ಯಾಪಾರವನ್ನು ಮಾತ್ರ ಬೆಳಗ್ಗೆ 6 ರಿಂದ 10 ರವರೆಗೆ ಕಲ್ಪಿಸಲಾಗಿದೆ ಔಷಧದ ಅಂಗಡಿಗಳು ಎಂದಿನಂತೆ ತೆರೆದಿರುತ್ತವೆ ಕೊರೋನಾ ನಿಯಂತ್ರಣಕ್ಕಾಗಿ ಸರ್ಕಾರವು ತೆಗೆದುಕೊಂಡಿರುವ ನಿರ್ಣಯಗಳಿಗೆ ಎಲ್ಲಾ ಸಾರ್ವಜನಿಕರು ಸಹಕರಿಸಬೇಕು ಕೃಷಿ ಉತ್ಪನ್ನಗಳ ಮಾರಾಟಕ್ಕೆ ಅವಕಾಶ ನೀಡಿದ್ದು ರೈತರು ತಮ್ಮ ಬೆಳೆಗಳನ್ನು ಮಾರಬಹುದಾಗಿದೆ ಆಸ್ಪತ್ರೆಗಳಲ್ಲಿರುವ ರೋಗಿಗಳ ಸಂಬಂಧಿಕರನ್ನು ಹೊರತುಪಡಿಸಿ ಅನವಶ್ಯಕವಾಗಿ ಓಡಾಡುವ ವಾಹನಗಳನ್ನು ಸೀಸ್ ಮಾಡಲಾಗುವುದರೊಂದಿಗೆ ಅವರ ವಿರುದ್ಧ ಪ್ರಕರಣ ದಾಖಲಿಸಲಾಗುವುದೆಂದು ತಿಳಿಸಿದರು ಇದೇ ಸಂದರ್ಭದಲ್ಲಿ ನಗರ ಠಾಣೆಯ ಸಿಪಿಐಟಿ ರಮೇಶ್ ಪವಾರ್ ಪಿಎಸ್ಐ ಕೆ ರಂಗಯ್ಯ ತೆಕ್ಕಲ್ಕೋಟೆ ಠಾಣೆಯ ಸಿಪಿಐ ಕಾಳಿಕೃಷ್ಣ ಇದ್ದರು ಒಂದು ಬಳ್ಳಾರಿಗೆ ಒಂದು ಲಾಕ್ಡೌನ್ ದಿನಾಂಕ 19ನೇ ತಾರೀಕು 10 ಗಂಟೆಯಿಂದ ದಿನಾಂಕ 24ನೇ ತಾರೀಕು 6 ಗಂಟೆವರೆಗೂ ಒಂದು ಲಾಕ್ಡೌನ್ ಅಂತ ವಿಧಿಸಿದ್ದಾರೆ ಸೊ ಏನು ಇಷ್ಟು ದಿವಸ 6 ಗಂಟೆಯಿಂದ 10 ಗಂಟೆವರೆಗೂ ಎಸೆನ್ಷಿಯಲ್ ಏನು ಹಣ್ಣು ತರಕಾರಿ ಪ್ರಾವಿಷನ್ಸ್ ತಗೊಳ್ಳೋದಕ್ಕೆ ಅವಕಾಶ ಇತ್ತು ಅದನ್ನು ಸಹಿತ ಇವತ್ತಿಂದ ಕಂಪ್ಲೀಟಾಗಿ ನಿರ್ಬಂಧಿಸಿರುತ್ತೆ ಬರೀ ಹಾಲು ಮತ್ತು ಮಿಲ್ಕ್ ಪ್ರಾಡಕ್ಟ್ಸು ಮತ್ತು ಮೆಡಿಕಲ್ ಸ್ಟೋರ್ಸ್ ಅದು ಹಾಲು ಮತ್ತು ಅದು ಸಹಿತ 6ರಿಂದ 10 ಗಂಟೆವರೆಗೂ ಮಾತ್ರ ಅವಕಾಶ ಇರುತ್ತೆ ಮೆಡಿಕಲ್ ಸ್ಟೋರ್ಸ್ ಇರುತ್ತೆ ಮತ್ತು ಹಾಸ್ಪಿಟಲ್ಸ್ ಇರುತ್ತೆ ಮತ್ತು ಅದಾದ ನಂತರ ಬ್ಯಾಂಕ್ಸ್ ಇರುತ್ತೆ ಎ ಟಿ ಎಮ್ಸ್ ಇರುತ್ತೆ ಆದರೆ ನಮ್ಮ ಸಿರಗುಪ್ಪ ಟೌನಲ್ಲಿ ಬಹುತೇಕ ಒಂದು ರೈಸ್ ಮಿಲ್ಸ್ ಇರೋದರಿಂದ ಹೆಚ್ಚಾಗಿ ಒಂದು ರೈತರ ಹೋರಾಟ ರೈತರ ಒಂದು ಓಡಾಟ ಮತ್ತು ಅವರು ಈ ಭತ್ತನ ತಗೊಂಡು ಬರೋದು ಎಲ್ಲ ಹೆಚ್ಚು ಮೂಮೆಂಟ್ ಇರೋದರಿಂದ ಟೌನಲ್ಲಿ ನಾವು ಒಂದಷ್ಟು ಚೆಕ್ ಪಾಯಿಂಟ್ಸ್ನ ನಾವೀಗ ನಿರ್ಮಾಣ ಮಾಡ್ತಾ ಇದ್ದೀವಿ ಎಸ್ಪೆಷಲಿ ಈ ರಾಯಚೂರು ಕಡೆಯಿಂದ ಮತ್ತು ಈ ಕಡೆ ಗಂಗಾವತಿ ಎಲ್ಲದಕ್ಕೂ ಕನೆಕ್ಟಿಂಗ್ ರೋಡ್ ಸಿರಗುಪ್ಪ ಇರೋದರಿಂದ ಆಲ್ರೆಡಿ ನಮಗೆ ಇಟಗಿಹಾಳ್ ಚೆಕ್ ಪೋಸ್ಟ್ ಒಂದು ನಾವು ಆಂಧ್ರ ಗಡಿಭಾಗದಲ್ಲಿ ನಾವು ನಿರ್ಮಾಣ ಮಾಡಿದ್ದೀವಿ ಅದ್ರ ಜೊತೆಗೆ ಟೌನಲ್ಲಿ ಇವಾಗ ಎಂಟ್ರಿ ಚೆಕ್ ಪಾಯಿಂಟ್ಸನ್ನು ನಾವು ಮಾಡ್ತೀವಿ ಸಾಕಷ್ಟು ಕಡೆ ಈಗ ಬ್ಯಾರಿಕೇಡಿಂಗು ಸಹಿತ ನಾವು ಒಂದು ಸಿಟಿ ಮುನ್ಸಿಪಲ್ ಕೌನ್ಸಿಲ್ ಕಡೆಯಿಂದ ಮಾಡಿಸಿದ್ದೀವಿ ಸೊ ಇನ್ನೂ ಇದನ್ನು ಹೆಚ್ಚು 5 ದಿನ ಪರಿಣಾಮಕಾರಿಯಾಗಿ ಮಾಡಬೇಕಂತ ಹೇಳಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಸ್ಟಾಫ್ನ ನಾವು ರೋಡ್ ಮೇಲೆ ಅಂದರೆ ಫೀಲ್ಡಲ್ಲಿ ನಾವು ಚೆಕಿಂಗ್ ಮಾಡೋದಕ್ಕೆ ಬಿಡ್ತೀವಿ ಸೊ ಅನಾವಶ್ಯಕವಾಗಿ ಯಾವುದೇ ಕಾರಣಕ್ಕೂ ಜನ ಓಡಾಡಬಾರ್ದು ನಿಜವಾಗ್ಲೂ ಅಗತ್ಯ ಅಂದರೆ ಮೆಡಿಕಲ್ ಸ್ಟೋರ್ಸ್ಗೆ ಹೋಗಲೇಬೇಕು ಅಂತ ಪರಿಸ್ಥಿತಿ ಅಥವಾ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿರುವಂಥದ್ದು ಅಥವಾ ಕೋವಿಡ್ ಪೇಷಂಟ್ಸ್ನ ನೋಡ್ಕೊಳ್ತಾ ಇರೋವಂಥವ್ರು ಅವರು ಬರಬೇಕು ಮತ್ತು ಅವ್ರಿಗೊಂದು ವ್ಯಾಲಿಡ್ ರೀಸನ್ ಅಂದರೆ ಒಂದು ಮೊಬೈಲಲ್ಲಿ ಏನಾದರೂ ಅವರು ಕೋವಿಡ್ ಪೇಷಂಟ್ನ ನೋಡ್ತಿರೋದ್ರೆ ಅವರು ಅದೊಂದು ಒಂದು ಐಡೆಂಟಿಫಿಕೇಶನ್ ಇರಬೇಕು ಅದು ಸೊ ಅದನ್ನು ನೋಡಿದ್ರೆ ಬಿಡ್ತಾರೆ ಇಲ್ಲ ಅಂತ ಹೇಳಿದ್ರೆ ನಿರ್ದಾಕ್ಷಿಣ್ಯವಾಗಿ ಯಾರು ಅನಾವಶ್ಯಕವಾಗಿ ಓಡಾಡ್ತಾರೆ ಈವನ್ ಗಲ್ಲಿ ಗಲ್ಲಿಗಳಲ್ಲೂ ಜಾಸ್ತಿ ಜನ ಓಡಾಡ್ತಾ ಇರುವಂಥದ್ದು ನಮಗೆ ಕಂಡು ಬರ್ತಾ ಇದೆ ಅದು ಗಲ್ಲಿಗಳಲ್ಲೂ ಸಹಿತ ಇನ್ನು ಪ್ಯಾಟ್ರೋಲಿಂಗ್ ಡ್ಯೂಟಿ ಹೆಚ್ಚಾಗುತ್ತೆ ಸೊ ಯಾರು ಓಡಾಡ್ತಾರೆ ಅಂತಹ ಒಂದು ಜಾಗ ಅಂತಹ ಒಂದು ವೆಹಿಕಲ್ಸ್ನ ನಾವು ಸೀಸ್ ಮಾಡಿ ಬರೀ ಸೀಸ್ ಮಾಡಿ ಮಾರನೇ ದಿವಸ ಬಿಡೋವಂಥದ್ದಲ್ಲ ಅದರಲ್ಲಿ ಎಫ್ ಐ ಆರ್ನ ರಿಜಿಸ್ಟರ್ ಮಾಡ್ತೀವಿ ಎಪಿಡೆಮಿಕ್ ಡಿಸೀಸಸ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಮಾಡಿ ಅದಾದ ನಂತರ ಅದನ್ನು ನೀವು ಮತ್ತೆ ಕೋರ್ಟಲ್ಲೇ ಬಿಡಿಸ್ಕೋಬೇಕಾಗಿರುವಂತಹ ಪರಿಸ್ಥಿತಿ ಬರುತ್ತೆ ಸೊ ಹಾಗಾಗಿ ಎಲ್ಲ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ ಪೊಲೀಸರ ಜೊತೆ ಈ ಒಂದು ಮತ್ತು ಸರ್ಕಾರದ ಜೊತೆಗೆ ಈ ಒಂದು ಕೋವಿಡ್-19ನ ಎರಡನೇ ಅಲೆ ತಡೆಗಟ್ಟೋದಕ್ಕೋಸ್ಕರ ಸಹಕರಿಸ್ಬೇಕು ಮತ್ತು ಈ ಒಂದು ಲಾಕ್ಡೌನ್ 5 ದಿನಗಳ ಲಾಕ್ಡೌನ್ ಏನಿದೆ ಅದನ್ನು ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ಒಂದು ಮನವಿ ಶವ ಸಂಸ್ಕಾರಕ್ಕೆ ಒಂದು 2-3 ಟೀಮ್ಗಳು ಕೆಲಸ ಮಾಡ್ತಾರೆ ಅಂದರೆ ಗಾಡಿ ಯಾರು ಕಲಾವಿದರು ರಿಲೇಷನ್ಸ್ ಬೇರೆ ಬೇರೆ ಇರ್ತಾರೆ ಅವ್ರಾದ್ರೂ ಬರೋದಿಲ್ಲ ಅದನ್ನೆಲ್ಲ ಅವರೇ ತಗೊಂಡೋಗಿ ಬಾಡಿ ಮೇಲೆ ಸಂಸ್ಕಾರ ಮಾಡ್ತಾರೆ ಅವರು ಮೊನ್ನೆ ಬಂದು ನಮ್ಗೆ ಈ ಥರ ಪೊಲೀಸ್ಗಳಿಂದ ತೊಂದರೆ ಆಗ್ತದೆ ಓಡಾಡೋಕ್ಕಾಗ್ತದೆ ಅವ್ರದ್ದು ಮಾಡೋಕ್ಕಾಗುತ್ತೆ
ಅಂದರೆ ಸ್ವಯಂ ಪ್ರೇರಿತವಾಗಿ ಅವರು ಶವ ಸಂಸ್ಕಾರವೇ ಮಾಡ್ತಾರೆ, ಅನಾಥ ಶವಗಳಾಗಿರ್ತಾರೆ, ಹಳ್ಳೂರಿಂದ ಬಂದು ಅಡ್ಮಿಟ್ ಮಾಡಿರ್ಬಿಡ್ತಾರೆ, ಆಮೇಲೆ ಯಾರೋ ಯಾರೋ ಒಬ್ಬರೇ ಇರ್ತಾರೆ ಅವ್ರಿಗೆ ಸಂಸ್ಕಾರ ಮಾಡೋಕ್ಕಾಗಲ್ಲ, ಬೇರೆ ಮಾಡ್ತಾಯಿದ್ದಾರೆ ಅವ್ರಿಗೆ ಏನಾಯ್ತು ಅಂದ್ರೆ ಅವ್ರ ಹತ್ರ ಏನು ಐಡಿ ಕಾರ್ಡ್ ಏನು ಇರಲ್ಲ, ಬಂದು ಎಲ್ಲ ಕೇಳಿ ಅಲ್ಲ ಕುಟುಂಬದವರು ಮಾಡ್ತಾ ಇರ್ತಾರೆ, ಅದು ನಮಗೆ ಗೊತ್ತಾಗುತ್ತೆ, ಅದು ಕುಟುಂಬದವರು ಹೋಗ್ತಾರೆ, ಬೇರೆಯವರು ಆ ಥರ ಏನಾದರೂ ಇತ್ತು ಅಂತ ಹೇಳಿದ್ರೆ ಲೋಕಲ್ ಸಬ್ ಇನ್ಸ್ಪೆಕ್ಟರ್ಗೆ ಅಂಥ ಸಮಯದಲ್ಲಿ ಏನಾದರೂ ಹಿಡಿದಂಥ ಸಮಯದಲ್ಲಿ ಮಾತಾಡಲಿ ಅವರು, ಯಾಕಂತಂದ್ರೆ ಅವರು ಒಂದೇನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಬಟ್ ಅನಾವಶ್ಯಕವಾಗಿ ಬೇರೆಯವರು ಯಾರು ಓಡಾಡೋದು ಬೇಡ.